ನಿಜಾನ ಏನಿದು ಅಂತ. ಸೊ ನಾನಂತೂ ನಿಜವಾಗ್ಲೂ ಆ ಗುಂಗಲ್ಲೇ ಇದ್ದೀನಿ, ನಿಜಾನ ಏನಿದು ಅಂತ. ಯಾಕಂದರೆ ಚೇಸ್ ಚಿತ್ರ ಫೈನಲಿ ಈಗ July 15th ರಿಲೀಸ್ ಆಗ್ತಾ ಇದೆ. ನಿಮ್ಮ ಮುಂದೆ ನಾವು ಇಡೀ ತಂಡ ಕೂತಿದ್ದೀವಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಇದೊಂದು ಸಿಹಿಯ ವಿಚಾರನೇ ಹೌದು. ಪ್ರತಿಯೊಬ್ಬರು ಇಲ್ಲಿ ಮಾತಾಡ್ತಾ ಇರಬೇಕಾದ್ರೆ ನಾನು ಸರ್ ಮುಖ ನೋಡ್ತಾ ಇದ್ದೆ, ಈ ವಿಚಾರ ಹೇಳ್ಬೋದಾ, ಆ ವಿಚಾರ ಹೇಳ್ಬೋದಾ ಅಂತ. ಸೊ ಅವರ ಒಂದು ಅಪ್ರೂವಲ್ ಯಾವುದಕ್ಕಿದೆ ಯಾವುದಕ್ಕಿಲ್ಲ ಅಂತ ಹೇಳಿ. ಬಟ್ ಸಾಕಷ್ಟು ಜನ ನಾವು ಇಲ್ಲಿ, ನೀವು ನೋಡ್ದಂಗೆನೆ ಇಟ್ಸ್ ಅ ಬಿಗ್ ಟೀಮ್. ತುಂಬನೇ ಖುಷಿಯಾಯಿತು ನನಗೆ ಈ ಪಾತ್ರ ಸರ್ ಕೊಟ್ಟಿದ್ದು. ಆ್ಯಂಡ್ ಇಟ್ಸ್ ಅ ವೆರಿ ಸ್ಪೆಷಲ್ ಕ್ಯಾರೆಕ್ಟರ್ ನನಗೆ. ರಾಜೇಶ್ ಸರ್ ಹೇಳ್ದಂಗೆ ನಾನು ನನ್ನ ಪಾತ್ರದ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ಬಟ್ ಸಾಕಷ್ಟು ಫಸ್ಟ್ ಟೈಮ್ಸ್ ಆಗಿದೆ. ಅಂದರೆ ಫಸ್ಟ್ ಟೈಮ್ ನಾನು ಶ್ವಾನದ ಜೊತೆ ಒಂದು ಸೀನ್ಸ್ ಆಗಿರ್ಬೋದು ಅಥವಾ ಫೈಟ್ ಸೀಕ್ವೆನ್ಸಸ್ ಆಗಿರ್ಬೋದು ಅಥವಾ ಯೂಶ್ವಲಿ ಡಾನ್ಸ್ ಮಾಡಿದ್ದೀನಿ, ಬಟ್ ಫೈಟ್ ಸೀಕ್ವೆನ್ಸಸ್ ಮೊದಲನೇ ಬಾರಿ ನನಗೆ. ಮತ್ತು ಈ ಕ್ಯಾರೆಕ್ಟರೇ ಒಂದು ಸ್ಪೆಷಲ್ ಆಗಿದೆ. ಸೊ ಹಾಗಾಗಿ ನಿಮ್ಮೆಲ್ಲರ ಒಂದು ಸಪೋರ್ಟ್ ಬೇಕಾಗಿದೆ. ಆ್ಯಂಡ್ ನನ್ನ ಪ್ರಕಾರ ಚಿತ್ರದ ಹೀರೋ ಬಂದುಬಿಟ್ಟು ಶ್ವಾನನೇ. ಯಾಕಂದರೆ ಸೆಟ್ಟಲ್ಲಿ ನೀವು ಈಗ ತಾನೇ ಅವ್ರು ಹೇಳ್ತಾ ಇದ್ರು ಯಾವ ರೀತಿ ಟ್ರೀಟ್ಮೆಂಟ್ ಇತ್ತು ಅಂತ. ಸೊ ನಮಗೆ ಯಾವತ್ತೂ ಬಿಲೋಗ್ ಸರ್ ಕೇಳೇ ಇಲ್ಲ. ಬಟ್ ಸೊ ಮ್ಯಾಕ್ಸ್ಗೆ ಎಲ್ಲ ಒಂದು ಹೈ ಲೆವೆಲ್ ಟ್ರೀಟ್ಮೆಂಟ್ ಆಗ್ತಾ ಇತ್ತು, ಬಟ್ ವಿಚ್ ಇಸ್ ವೆರಿ ನೈಸ್. ಆ್ಯಂಡ್ ತುಂಬನೇ ನಾವು ಒಂದು ಟೀಮ್ ಆಗಿ ಈ ಚಿತ್ರನ ಮಾಡಿದ್ದೀವಿ. ಆ್ಯಂಡ್ ವಿ ವಿಲ್ ನೀಡ್ ಯುವರ್ ಸಪೋರ್ಟ್. ಐ ಲೈಕ್ ಟು ಥ್ಯಾಂಕ್ ದ ಪ್ರೊಡ್ಯೂಸರ್, ಯಾಕಂದರೆ ಅವರು ಕೂಡ ಈ ಚಿತ್ರ ಇದು ದಿಸ್ ಇಸ್ ಆಲ್ಸೋ ಅ ಸ್ಟೋರಿ ಅಬೌಟ್ ಏನು, ಒಂದು ಫಿಲ್ಮ್ ಮೇಕರ್ ಏನೇ ಕಷ್ಟ ಬರಲಿ ತನ್ನ ಫಿಲ್ಮ್ನ ಒಂದು ತೆರೆ ಮೇಲೆ ತರಬೇಕಾದ್ರೆ ಏನೇನೆಲ್ಲ ಚಾಲೆಂಜಸ್ ಫೇಸ್ ಮಾಡಬೇಕು, ಆ ಒಂದು ಸ್ಟೋರಿನೂ ಕೂಡ ಹೌದು ಚೇಸ್ ನನಗೆ. ಸೊ ನಮಗೆ ಗೊತ್ತು, ಆ್ಯಸ್ ಅ ಟೀಮ್ ನಮ್ಗೆ ಗೊತ್ತು ಏನೇನೆಲ್ಲ ಚಾಲೆಂಜಸ್ ಫೇಸ್ ಮಾಡಿ ಅವರು ಈ ಒಂದು ಚಿತ್ರನ ತರ್ತಾ ಇದ್ದಾರೆ ಅಂತ. ಸೊ ನನಗೆ ಚೇಸ್ ಇಸ್ ಆಲ್ಸೋ ಅ ಸ್ಟೋರಿ ಆಫ್ ದಿಸ್ ಫಿಲ್ಮ್ ಮೇಕರ್. ಇವತ್ತು ಯಾವಾಗಲೂ ನಮಗೆ ಸೆಕೆಂಡ್ ಚಾನ್ಸ್ ಅಂತ ಇರಲ್ಲ, ಯಾಕಂದರೆ ಈಗ ಫಸ್ಟ್ ಎಲ್ಲರೂ ಆಡಿಯನ್ಸ್ ಇಸ್ ಆಲ್ಸೋ ಸ್ಮಾರ್ಟ್, ಫಿಲ್ಮ್ ಮೇಕರ್ಸೂ ಸ್ಮಾರ್ಟ್ ಆಗಿದ್ದಾರೆ. ಸೊ ಹಾಗಾಗಿ ಓ ಈ ಚಿತ್ರದಲ್ಲಿ ಹಿಂಗೆ ಮಾಡೋಣ, ನೆಕ್ಸ್ಟ್ ಚಿತ್ರದಲ್ಲಿ ಚೆನ್ನಾಗಿ ಮಾಡೋಣ ಇನ್ನು ಅಂತ ಆ ಥರ ಒಂದು ಎಲ್ಲೂ ಕಾಂಪ್ರಮೈಸ್ ಆಗದೆ ಆ ಥರ ಒಂದು ಆಲೋಚನೆಗೆ ಒಳಗಾಗದೆ ವಿಲೋಕ್ ಸರ್ ತಮ್ಮ ಒಂದು ಬೆಸ್ಟನ್ನ ಕೊಟ್ಟಿದ್ದಾರೆ, ಟೆಕ್ನಿಕಲಿ ಆಗಿರ್ಬೋದು ಅಥವಾ ಕಥೆ ವೈಸ್ ಆಗಿರ್ಬೋದು. ಸೊ ಹಾಗಾಗಿ ನಿಮ್ಮೆಲ್ಲರ ಒಂದು ಸಪೋರ್ಟ್ ಈ ಚಿತ್ರಕ್ಕೆ ಇರಲಿ ಅಂತ ನಾನು ಕೇಳ್ಕೋತೀನಿ. ಥ್ಯಾಂಕ್ ಯು.